ಫಸ್ಟ್ ಫ್ಲೋರ್ ಮನೆ ಆ್ಯಂಡ್ ಇದು ಕಂಪ್ಲೀಟ್ಲಿ ನಾವು ಪ್ಲ್ಯಾನ್ ಮಾಡಿರೋದು ಬಂದ್ಬಿಟ್ಟು ಡೂಪ್ಲೆಕ್ಸ್ ಮನೆ ವಿತ್ 4 bedrooms ಆ್ಯಕ್ಚುಲಿ. ಸೊ ಸ್ವಲ್ಪ ಸ್ಮೂತಿಯಾಗಿ ಸೂದಿಂಗ್ ಆಗಿರೋದಕ್ಕೋಸ್ಕರ ಅಂತ ದಿಸ್ ಕೈಂಡ್ ಆಫ್ ಸೆಟಪ್ ಮಾಡಿದ್ದೀವಿ. ದೆನ್ ಅಗೈನ್ ಅಟ್ ದ ಪ್ರೈಮ್ ವಾಸ್ತು ಓರಿಯೆಂಟೆಡ್ ಲೊಕೇಶನಲ್ಲಿ ಪೂಜಾ ರೂಮ್ ಬರುತ್ತೆ. ಇದು ಬಂದ್ಬಿಟ್ಟು ಕಂಪ್ಲೀಟ್ ಟೀಕ್ ಸೆಟಪ್ಪಲ್ಲಿ ಪ್ರಿಪೇರ್ ಮಾಡಿರೋದು ಆ್ಯಂಡ್ ಇಟ್ಸ್ ಲೈಕ್ ಹ್ಯಾಂಡ್ ಕಾರ್ವ್ಡ್ ಆ್ಯಂಡ್ ಸ್ಪೆಷಲೈಸ್ ಆಗಿ ಓನರ್ ರಿಕ್ವೆಸ್ಟ್ ಮೇಲೆ ಪ್ರಿಪೇರ್ ಮಾಡಿರೋದು. ಆ್ಯಂಡ್ ದೆನ್ ಅಗೈನ್ ಒನ್ ಶೋ ಪೀಸ್ ವಿಚ್ ಕ್ಯಾನ್ ಎಲಿವೇಟ್ ದ ಹಾಲ್. ಆ್ಯಂಡ್ ದಿಸ್ ಇಸ್ ದ ಹ್ಯೂಜ್ ಹಾಲ್ ವಿತ್ ದ ಗ್ರೇಟ್ ಶಾಂಗ್ಲಿಯರ್ಸ್ ಆ್ಯಂಡ್ ಲೈಟಿಂಗ್ಸ್ ಪ್ರಾಪರ್ಲಿ. ಸ್ಪೇಷಿಯಸ್ ಆಗಿರೋ ಡೈನಿಂಗ್ ಹಾಲು ಆ್ಯಂಡ್ ದೆನ್ ಅಗೈನ್ ಇದು ಕಂಪ್ಲೀಟ್ಲಿ ಮಾಡ್ಯುಲರ್ ಕಿಚನ್ ಪ್ರಿಪೇರ್ ಮಾಡಿದ್ದೀವಿ. ಸೊ ಇದರಲ್ಲಿ ಸೂದಿ ಗ್ರೀನ್ ಅಂತ ಆ್ಯಂಡ್ ಆಸ್ ವೆಲ್ ಗ್ಲಾಸಿ ಫಿನಿಶ್ ಆಫ್ ಕ್ಯಾಬಿನೆಟ್ಸ್ನ ಯೂಸ್ ಮಾಡಿದ್ದೀವಿ. ಈ ಥರ ಎಲ್ಲನೂ ಸಾಫ್ಟ್ ಕ್ಲೋಸಸ್, ಸೊ ಕೈಂಡ್ ಆಫ್ ರ್ಯಾಕ್ಸ್. ಸೊ ದೆನ್ ಅಗೈನ್ ನೀವು ಎಲ್ಲನೂ ನಿಮ್ಮ ಯುಟೆನ್ಸಿಲ್ಸ್ ಎಲ್ಲ ಇಟ್ಕೊಳ್ಳೋದಕ್ಕೆ ಪ್ರಾಪರ್ ರ್ಯಾಕಿಂಗ್ ಸಿಸ್ಟಮ್. ಎಲೆಕ್ಟ್ರಿಕಲ್ ಅಪ್ಲೈನ್ಸಸ್ಗೋಸ್ಕರ ಇದ್ರ ಹಿಂದ್ಗಡೆ ಆ್ಯಕ್ಚುಲಿ ಪ್ಲಗ್ ಕನೆಕ್ಷನ್ ಬರುತ್ತೆ ಆ್ಯಂಡ್ ದಿಸ್ ಆಲ್ ದ ರೈಲಿಂಗ್ ಈಸ್ ಮೇಡ್ ಅಪ್ ಆಫ್ ಟೀಕಿಂದ ಪ್ರಿಪೇರ್ ಮಾಡಿರೋದು. ಸೊ ಇಲ್ಲೂ ನೀವು ಮೇಲೆಯಿಂದ ನೋಡಿದ್ರೆ ಇಟ್ಸ್ ಲೈಕ್ ಟಾಪ್ ವ್ಯೂ ಆಫ್ ಹಾಲ್ ವೇರ್ ಯು ಕ್ಯಾನ್ ಸಿ ಈಚ್ ಆ್ಯಂಡ್ ಎವ್ರಿ ಒನ್ ಹೂಸ್ ಇನ್ ದ ಲಿವಿಂಗ್ ರೂಮ್. ಆ್ಯಂಡ್ ಈ ಬೆಡ್ರೂಮ್ಗೆ ನಾವು ಪ್ರಿಪೇರ್ ಮಾಡಿದ್ದೀವಿ ಈವನ್ TV ಕ್ಯಾಬಿನೆಟ್ ಆಲ್ಸೋ. ದಿಸ್ ಕಂಟೈನ್ಸ್ ಕಂಪ್ಲೀಟ್ ಕನ್ಸೀಲ್ಡ್ ವಾರ್ಡ್ರೋಬ್. Then as you can see, the whole lighting setup is made to make a too soothing look. ಈ ಕಡೆಗೆ ಬಂದರೆ ಒಂದು ಕೈಂಡ್ ಆಫ್ ಸ್ಟಡಿ ರೂಮ್ ಆ್ಯಂಡ್ ಇಟ್ ಕ್ಯಾನ್ ಬಿ ಯೂಸ್ಡ್ ಆಸ್ ಅ ಕಿಡ್ಸ್ ಬೆಡ್ರೂಮ್ ಆಲ್ಸೋ ವಿಚ್ ಈಸ್ ಇನ್ ಅ ಸೈಜ್ ಆಫ್ 10x11. ಆ್ಯಂಡ್ ಈವನ್ ಇದಕ್ಕೆ ಅಟ್ಯಾಚ್ಡ್ ವಾಶ್ರೂಮ್ ಇಲ್ಲ, ಇಟ್ಸ್ ಅ ಕಾಮನ್ ವಾಶ್ರೂಮ್ ವೇರ್ ಇಟ್ ಹ್ಯಾಸ್ ಅ ಜಾಗ್ವರ್ ಫಿಟ್ಟಿಂಗ್ಸ್ ಆ್ಯಂಡ್ ದಿಸ್ ಈಸ್ ಅ ಸ್ಪೇಷಿಯಸ್ ಬಾಲ್ಕನಿ ವೇರ್ ದೇ ಕ್ಯಾನ್ ಎಂಜಾಯ್ ದೇರ್ ಕಾಫಿ ವ್ಯೂ ವಿತ್ ದ ಜೂಲಾ. This is how we can go up to the one more terrace which is completely open ಆಗಿರುತ್ತೆ. So this is the specification of home and ಇದು particularly 30x40 ಅಲ್ಲಿ ಪ್ರಿಪೇರ್ ಮಾಡಿರೋದಾಗಿರೋದ್ರಿಂದ and we've kept only the minimal number of bedrooms.